ಎಷ್ಟೋ ಜನರಿಗೆ ಸ್ಫೂರ್ತಿಯಾಗಿರುವಂತದ್ದು. ಇವಾಗ ನೀವು ಸ್ಕೈಬರ್ಡ್ ಏವಿಯೇಷನ್ ನ ಚೇರ್ಮನ್ ಆಗಿರುವಂತದ್ದು. ನಮಗೆ ಸ್ಕೈಬರ್ಡ್ ಏವಿಯೇಷನ್ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ ಮಾಹಿತಿ ಕೊಡೋದಾದ್ರೆ. Skybird Aviation, we are into this aviation industry from past 18 years, and we are not only the training institution, we are having the ground handling agency. And the ground handling ಅಂದ್ರೆ ಪ್ಲೇಸ್ಮೆಂಟ್ ಎಲ್ಲ ನಮ್ಮ Skybird Aviation ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಮಾಡಬಹುದು. ಆ ತರ we are already got tie with Taleja Aerospace. We can place our own students to our own ground handling agency. ಆತರ ಇಲ್ಲಿಂದ ಅಂದ್ರೆ ನಾವು 5,000 ಇದರಲ್ಲಿ ಡಿಪ್ಲೊಮಾ ಇನ್ ಏರ್ಲೈನ್ ಅಂಡ್ ಏರ್ಪೋರ್ಟ್ ಆಪರೇಷನ್ಸ್ ಅದು ಬಂದು 1 year ಕೋರ್ಸ್. ಅದರಲ್ಲಿ ಕ್ಯಾಬಿನ್ ಕ್ರೂ ಮಾಡ್ಬೋದು. ಏರ್ಲೈನ್ ಅಂಡ್ ಏರ್ಪೋರ್ಟ್ ಆಪರೇಷನ್ಸ್ ಮಾಡಿದ್ದಾರೆ ಅಂದ್ರೆ ಕ್ಯಾಬಿನ್ ಕ್ರೂದಲ್ಲಿ ಅವ್ರಿಗೆ ಜಾಬ್ ಸಿಗ್ಬೋದು. ಇಲ್ಲಾಂದ್ರೆ ಗ್ರೌಂಡ್ ಹ್ಯಾಂಡ್ಲಿಂಗ್, ಪ್ಯಾಸೆಂಜರ್ ಹ್ಯಾಂಡ್ಲಿಂಗ್, ಕಸ್ಟಮರ್ ಕೇರ್, ಆ ತರ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಆರ್ ದೇರ್. In that they will be getting. Other than that, we are running a PBA in aviation management also, along with that MBA in airline and airport operation. ಅದು ನೀವು ಇವರಿಗೆ ಕೇಳಬೇಕು. ಇವರಿಗೆ ಕೋರ್ಸ್ಗಳ ಬಗ್ಗೆ ಹೇಳುವಾಗ ಸರ್ ನಮಗೆ ತುಂಬಾ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಮೇಡಮ್ ನಾನು ನಿಮ್ಮ ಹತ್ರ ಕೇಳುತ್ತಿದ್ದೆ ಇವಾಗ ತುಂಬಾ ಜನರಿಗೆ ಇರುತ್ತೆ, ನಾನು ಯಾವ ಕೋರ್ಸ್ ಅನ್ನ ಮಾಡಿದ್ರೆ ನನಗೆ ಬೇಗ ಜಾಬ್ ಸಿಗ್ಬಹುದು ಅನ್ನುವಂತ ಒಂದು ಪ್ರಶ್ನೆ ಇರುತ್ತೆ ಅಲ್ವಾ? ಯಾವ ಕೋರ್ಸ್ ಮಾಡಿದ್ರೆ ಬೆಟರ್ ಅಂತ ನೀವು ಹೇಳುದು? ಈಗ ನಮ್ಮ ಹತ್ರ 3 months ಕೋರ್ಸ್ ಇದೆ, 6 months ಕೋರ್ಸ್ ಇದೆ, 1 year ಕೋರ್ಸ್ ಇದೆ. ಈಗ 6 months 3 months ಕೋರ್ಸ್ ಅಂದ್ರೆ ಬೆಟರ್ ಕಮ್ಯುನಿಕೇಶನ್ ಸ್ಕಿಲ್ಸ್ ಚೆನ್ನಾಗಿದೆ ಅಂದ್ರೆ 3 months ಅಲ್ಲಿ ಕಂಪ್ಲೀಟ್